ಎಸ್ಡಿಎಂ ಮಹಿಳಾ ಕಾಲೇಜಿನಲ್ಲಿ ಇವತ್ತು ವಿಶ್ವ ರಕ್ತದಾನ ದಿನಾಚರಣೆ ಜೊತೆಗೆ ಗಾಂಧಿ ಜಯಂತಿ ಪ್ರಯುಕ್ತ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ವಿ। ಇದೇ ಕಾಲೇಜಿನಲ್ಲಿ ಸುಮಾರು 8 9 ವರ್ಷದಿಂದ ವರ್ಷಕ್ಕೆ 2 ಬಾರಿ ನಾವು ರಕ್ತದಾನ ಶಿಬಿರ ನಡೆಸಿಕೊಂಡು ಬರ್ತಾ ಇದ್ದೀವಿ। ಸೋ ಇಲ್ಲಿನ ಸ್ಟೂಡೆಂಟ್ಸ್ ಏನಿದ್ದಾರೆ ವಾಲಂಟಿಯರ್ ಗೆ ಮತ್ತೆ ಇಂಟರೆಸ್ಟ್ ಆಗಿ ಬಂದು ಡೊನೇಟ್ ಮಾಡ್ತಾ ಇದ್ದಾರೆ। ಜೊತೆಗೆ ಮೊದಲನೇ ಬಾರಿ 18 ಕಂಪ್ಲೀಟ್ ಆದ ತಕ್ಷಣ ಮೊದಲನೇ ಬಾರಿ ಡೊನೇಟ್ ಮಾಡ್ತಾ ಇರೋ ಸುಮಾರು ಸ್ಟೂಡೆಂಟ್ಸ್ ಇವತ್ತು ನಮ್ಮ ಜೊತೆ ಇದ್ದಾರೆ। ಆ ಸ್ಟೂಡೆಂಟ್ಸ್ ಅಲ್ಲಿ ಒಬ್ಬರಾದಂತ ಅರ್ಷಿತಾ ಜಿ ಅವರು ಅವರ ಅನಿಸಿಕೆಗಳನ್ನ ಹಂಚಿಕೊಳ್ಳತಾ ಇದ್ದಾರೆ। ಪ್ಲೀಸ್ ಅರ್ಷಿತಾ ಅವರೇ ಮೊದಲನೇ ಬಾರಿ ಡೊನೇಟ್ ಮಾಡ್ತಾ ಇದ್ದೀರಾ? ಈಗಾಗಲೇ ಲಾಸ್ಟ್ ಇಯರ್ ಕೂಡ ನಮ್ಮ ಕಾಲೇಜ್ ಕಡೆಯಿಂದ ಈ ಬ್ಲಡ್ ಡೊನೇಷನ್ ಕ್ಯಾಂಪಸ್ ನ ಇದು ಮಾಡಿದ್ರು, ಬಟ್ ಲಾಸ್ಟ್ ಇಯರ್ ನನಗೆ ಕೊಡಕ ಆಗಲಿಲ್ಲ। ಈ ಸರಿ ಆದ್ರೂ ಈಗ 18 ಪ್ಲಸ್ ಆಗಿರೋದ್ರಿಂದ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದು, ಬೇರೆಗೂ ಸಹ ಹೆಲ್ಪ್ ಆಗುತ್ತೆ। ಈಗಿನ ಕಾಲದ ಯೂತ್ಸ್ ಏನಂತಂದ್ರೆ ಆ ಸೋಶಿಯಲ್ ಮೀಡಿಯಾ ಅಂದಾಗಿರ್ಬೋದು, ಸೋಶಿಯಲ್ ಮೀಡಿಯಾ ಆ ತರ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಜಾಸ್ತಿ ಇರೋದ್ರಿಂದ ಯಾರು ಈಗ ಪಬ್ಲಿಕ್ ಗೆ ಹೆಲ್ಪ್ ಮಾಡೋಕೆ ಮುಂದೆ ಬರ್ತಾ ಇಲ್ಲ। ಸೋ ನಾವು ಈಗ ಯೂತ್ಸ್ ಆಗಿರೋದ್ರಿಂದ ನಾವು ಬ್ಲಡ್ ಡೊನೇಟ್ ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡೋದ್ರಿಂದ ನಾವು ಮುಂದೆ ನಮ್ಮ ಜೂನಿಯರ್ಸ್ ಏನಿದ್ದಾರೆ ನಮ್ಮ ಕಾಲೇಜ್ ಜೂನಿಯರ್ಸ್ ಅವರಿಗೆ ಒಂದು ಮೋಟಿವೇಟ್ ಆಗುತ್ತೆ। ನಮ್ಮ ಬ್ಲಡ್ ಕೊಡೋದ್ರಿಂದ ನಮಗೆ ಮಾತ್ರ ಒಳ್ಳೆದಲ್ಲ, ಬೇರೆಯವರಿಗೂ ಸಹ ಹೆಲ್ಪ್ ಆಗುತ್ತೆ। ಸೊ ಆದ್ರಿಂದ ಬ್ಲಡ್ ಕೊಟ್ಟು ಬೇರೆಯವರಿಗೂ ಸಹ ಮೋಟಿವೇಟ್ ಮಾಡಬೇಕು। ಎಷ್ಟನೇ ಬಾರಿ ನೀವು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀರಾ ಅರ್ಷಿತಾ? ಸರ್ ಇದೇ ಫಸ್ಟ್ ಟೈಮ್, ಲಾಸ್ಟ್ ಟೈಮ್ ಕೊಡಕ್ ಬಂದಿದ್ರೆ ಸರ್ ಅವರು ಬ್ಲಡ್ ಕಮ್ಮಿ ಇದೆ ಕೊಡಕ್ ಆಗಲ್ಲ ಅಂತ ಹೇಳಿದ್ರು। ಸೊ ಈ ಸರಿ ಆದ್ರೂ ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಬ್ಲಡ್ ಕೊಟ್ಟಿದ್ದೀನಿ ಸರ್। ಓಕೆ, ಯೂತ್ಸ್ ಗೆ ಏನ್ ಹೇಳಿಕ್ ಬಯಸ್ತೀರಾ? ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಸಬಾರ್ಡಿನೇಟ್ಸ್ಗೆ, ನಿಮ್ಮ ಕೊಲೀಗ್ಸ್ ಗೆ ಎಲ್ಲ ಏನ್ ಹೇಳಿಕ್ ಬಯಸ್ತೀರಾ? ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ಬ್ಲಡ್ ಕೊಡೋದ್ರಿಂದ ನಮ್ಗಲ್ಲ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ। ಸೊ ನಾವು ಯೂತ್ಸ್ ಆಗಿರೋದ್ರಿಂದ ನಾವು ಮುಂದೆ ಬಂದು ಬೇರೆಯವ್ರಿಗೆ ಮೋಟಿವೇಟ್ ಮಾಡಿದ್ರೆ ಬೇರೆಯವ್ರಿಗೂ ಮೋಟಿವೇಟ್ ಆಗುತ್ತೆ ಬ್ಲಡ್ ಕೊಡಕ್ಕೆ। ಸೊ ಇಲ್ಲ ನಾವು ಬ್ಲಡ್ ಕೊಡೋಂಗಿಲ್ಲ, ನನ್ನ ಬ್ಲಡ್ ಕಮ್ಮಿ ಇದೆ ಅಂತ ನಾವು ಏನು ಚೆಕಪ್ ಇಸ್ಕೊಳ್ಳೆ ಸುಮ್ಮನೆ ಕ್ಲಾಸ್ ಬಂದು ಚೆಕ್ ಮಾಡಿಸಿ ನಮಗೂ ಅಂದ್ರೆ ಬ್ಲಡ್ ಕೊಡೋದು ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ, ಮತ್ತೆ ನಮ್ಮ ಜೂನಿಯರ್ಸ್ ಅಪ್ಕಮಿಂಗ್ ಏನಿದೆ ಈಗ ಜಾಯ್ನ್ ಆಗಿರೋರು ಕೂಡ ಹೆಲ್ಪ್ ಆಗುತ್ತೆ, ಅಂದ್ರೆ ಮೋಟಿವೇಟ್ ಆಗಿದೆ ಸರ್ ಯೂತ್ಸ್ ಕೆಲವು। ಓಕೆ ಮೇಡಮ್, ಮತ್ತೆ ನೀವು ರೆಗ್ಯುಲರ್ ಆಗಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ರಿ ಜೊತೆಗೆ ಮೋಟಿವೇಟ್ ಮಾಡ್ತಾ ಇದ್ರಿ।